ಪ್ರಸ್ತುತಪಡಿಸುತ್ತಿರುವ ನೃತ್ಯ ರೂಪಕ ಸೃಷ್ಟಿ ದೃಷ್ಟಿ.
ಕೋಟಿ ವರ್ಷಗಳ ಹಿಂದೆ ಹುಟ್ಟಿದ ಈ ಭೂಮಿ ಬೆಂಕಿ ಉಂಡೆಯಾಗಿ, ಹಿಮದ ಗೋಲವಾಗಿ, ಹಾಗೆಯೇ ವಿಷಮ ವಾತಾವರಣವನ್ನು ಉಕ್ಕುವ ಕಡಲನ್ನು, ಬೆಟ್ಟಗುಡ್ಡಗಳನ್ನು ತುಂಬಿಕೊಂಡು ಒಂದು ವಿಶಿಷ್ಟ ಗ್ರಹವಾಗಿ ರೂಪಾಂತರಗೊಂಡಿತು. ಈ ಗ್ರಹ ಜೀವಿಗಳಿಗೆಂದೇ ಇರುವ ವಿಶ್ವದ ಏಕೈಕ ನೆಲೆ ಈ ಭೂಮಿ. ಸೂರ್ಯನನ್ನು ಸುತ್ತುತ್ತಿರುವ 8 ಗ್ರಹಗಳಲ್ಲಿ ಭೂಮಿ 3ನೇ ಗ್ರಹ. ತನ್ನದೇ ಅಕ್ಷದ ಮೇಲೆ ಸುತ್ತುತ್ತಾ ಸೂರ್ಯನ ಸುತ್ತ ಸುತ್ತುತ್ತಿರುವ ಭೂಮಿ ಜೀವಿಗಳಿಗೆ ನೆಲೆಯಾಗಿರುವ ಸೌರಮಂಡಲದ ಏಕೈಕ ಸದಸ್ಯ. ಸೂರ್ಯನಿಲ್ಲದೆ ಭೂಮಿ ಇಲ್ಲ, ಭೂಮಿಯ ಯಾವ ಜೀವ ವೈವಿಧ್ಯಗಳೂ ಇಲ್ಲ. ಭೂಮಿಯ ಅಸ್ತಿತ್ವ ಸೂರ್ಯನೇ. ಸೂರ್ಯನನ್ನೇ ಅವಲಂಬಿಸಿರುವ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತಿದೆ. ಪ್ರಕೃತಿಯಲ್ಲಿರುವ ಪಂಚಭೂತಗಳು ಕೂಡ ಸೂರ್ಯನನ್ನೇ ಆಶ್ರಯಿಸಿದೆ. सहस्रमूर्ते च धीमहि तन्नवायुः प्रचोदयात्।
जगदम्बाय विद्महे वीरपुरुषाय धीमहि तन्नो प्रचोदयात्। विद्महे सहस्रमूर्त्यै च धीमहि तन्नो महि प्रचोदयात्। सरिदनि पमद्नि परिदनि पपद्नि पदद्नि ಹತ್ತು ಸಾವಿರ ವರ್ಷಗಳ ಹಿಂದೆ ಮನುಷ್ಯನ ಇತಿಹಾಸ ಆರಂಭವಾಯಿತು. ಈ ಅವಧಿಯಲ್ಲಿ ಮನುಷ್ಯನ ವಿಕಾಸದ ಹಾದಿ ಅತಿ ವೇಗವಾಗಿ ಸಾಗಿ ಅವನು ಬೇರೆಲ್ಲಾ ಜೀವಿಗಳಿಗಿಂತ ಹೆಚ್ಚು ಪ್ರಾಬಲ್ಯ ಸಾಧಿಸಿದನು. ಮನುಷ್ಯ ತನ್ನ ಮೂಲದಲ್ಲಿ ನಿಸರ್ಗದ ಜೊತೆಗೆ ಸಹಜವಾಗಿ ಬದುಕುತ್ತಿದ್ದ. ಪ್ರಕೃತಿ ಅವನ ದೈವವಾಗಿತ್ತು, ಬದುಕಾಗಿತ್ತು, ಜೀವವಾಗಿತ್ತು. ಸೂರ್ಯ, ಚಂದ್ರ, ಗಾಳಿ, ನೀರು, ಭೂಮಿ, ಕಾಡು ಇವೇ ಮನುಷ್ಯನ ಆರಾಧ್ಯ ದೈವಗಳಾಗಿದ್ದವು. ಪ್ರಕೃತಿಯ ಜೀವರಾಶಿಗಳು ಅವನ ಬದುಕಿನ ಭಾಗಗಳಾಗಿದ್ದವು. ಪ್ರಕೃತಿ ಮಾತೆ ಪರಿಸರವನ್ನು ಕಾಯುತ್ತಿದ್ದಳು.
ವರ್ಷಗಳ ಇತಿಹಾಸ ಹೊಂದಿರುವ ಹೋಮೋಸೆಪಿಯನ್ಸ್ ಎಂಬ ಪ್ರಭೇದವು ಮೊಟ್ಟ ಮೊದಲಿಗೆ ಆಫ್ರಿಕಾದಲ್ಲಿ ಸೃಷ್ಟಿಯಾಯಿತು. ಹೊಟ್ಟೆಗಾಗಿ ಬೇಟೆಯಾಡುತ್ತಾ ಮೀನುಗಳನ್ನು ಹಿಡಿಯುತ್ತಾ 10,000 ವರ್ಷಗಳ ಹಿಂದೆ ಆಫ್ರಿಕಾದಿಂದ ವಲಸೆ ಹೊರಟು ಇಡೀ ಪ್ರಪಂಚದಲ್ಲಿ ಹಂಚಿ ಹೋದರು. ಮತ್ತೊಂದಿಷ್ಟು ವರ್ಷಗಳ ನಂತರದಲ್ಲಿ ಬೇಸಾಯ ಕಲಿತುಕೊಂಡರು. ಎಲ್ಲೆಲ್ಲಿ ಅನುಕೂಲಕರ ವಾತಾವರಣವಿದೆಯೋ ಅಲ್ಲಲ್ಲಿ ನೆಲೆಯೂರಿದರು. ಬೇಸಾಯದಲ್ಲಿ ಪರಿಣಿತಿ ಹೊಂದುತ್ತಾ ತಮಗೆ ಬೇಕಾದ ಸಸ್ಯಗಳನ್ನು ಬೆಳೆಸುತ್ತಾ ಪಶುಸಂಗೋಪನೆ ಪ್ರಾರಂಭಿಸಿದರು. ಕೃಷಿಯನ್ನೇ ಅವಲಂಬಿಸಿದ್ದ ಮನುಷ್ಯ ಕಾಲ ಋತು, ಮಳೆ, ಬೆಳೆಯನ್ನು ನಂಬಿ ಬದುಕುತ್ತಿದ್ದರು. ವಸಂತ ಬರುತ್ತಿದೆ, ಮನ ಸುಂದರವಾಗುತ್ತಿದೆ. ವಸಂತ ಬರುತ್ತಿದೆ, ಮನ ಸುಂದರವಾಗುತ್ತಿದೆ. ಹಕ್ಕಿಗಳಿಂಚರವೇರುತ್ತಿದೆ, ಕೋಗಿಲೆ ಇಂಪಿನ ಕಂಠದಿ ಹಾಡುತ್ತಿದೆ. ವಸಂತ ಬರುತ್ತಿದೆ, ಸುಂದರವಾಗುತ್ತಿದೆ. ವಸಂತ ಬರುತ್ತಿದೆ, ಮನ ಸುಂದರವಾಗುತ್ತಿದೆ. ಮಲ್ಲಿಗೆ ಹೂ ಮಳೆ ಕರೆಯುತ್ತಿದೆ, ಮನಸೋಲ್ಲಾಸಿತವಾಗುತ್ತಿದೆ. ಮಲ್ಲಿಗೆ ಹೂ ಮಳೆ ಕರೆಯುತ್ತಿದೆ, ಮನಸೋಲ್ಲಾಸಿತವಾಗುತ್ತಿದೆ. ದೂರವೇ ಸಂಭ್ರಮವಾಗುತ್ತಿದೆ, ಪರಿಸರ ಹಿತವಾಗುತ್ತಿದೆ. ವಸಂತ ಬರುತ್ತಿದೆ, ಮನ ಸುಂದರವಾಗುತ್ತಿದೆ. ವಸಂತ ಬರುತ್ತಿದೆ, ಮನ ಸುಂದರವಾಗುತ್ತಿದೆ.
ಹಿಮಾಲಯಕ್ಕಿಂತಲೂ ಪುರಾತನ ಜಗತ್ತಿನ ಅತ್ಯುತ್ತಮ ನೈಸರ್ಗಿಕ ಪರಂಪರಾಗತ ತಾಣವೆಂದು ಕರೆಸಿಕೊಳ್ಳುವ ಗಿರಿಶಿಖರ ಶ್ರೇಣಿಯೇ ಪಶ್ಚಿಮ ಘಟ್ಟಗಳು. ಪಶ್ಚಿಮ ಘಟ್ಟಗಳಲ್ಲಿ ಜೀವ ವೈವಿಧ್ಯ ಜೀವ ಪಡೆದಿದೆ. ಇಲ್ಲಿನ ಜೀವ ಸಂಕುಲ ಅಪೂರ್ವ. ಈ ದಟ್ಟಾರಣ್ಯದಲ್ಲಿ ಅತಿ ಅಪರೂಪದ ಮತ್ತು ಜಗತ್ತಿನ ಬೇರೆಲ್ಲೂ ಕಾಣಸಿಗದಿರುವ ಅಮೂಲ್ಯ ಜೀವ ವೈವಿಧ್ಯ, ಈ ದಟ್ಟಾರಣ್ಯದಲ್ಲಿ ಅತಿ ಅಪರೂಪದ ಮತ್ತು ಜಗತ್ತಿನ ಬೇರೆಲ್ಲೂ ಕಾಣಸಿಗದಿರುವ ಅಮೂಲ್ಯ ಜೀವ ವೈವಿಧ್ಯದ ಭಂಡಾರವೇ ಅಡಗಿದೆ. ಪಶ್ಚಿಮ ಘಟ್ಟಗಳಿಗೆ ಮಾತ್ರವೇ ಸೀಮಿತವಾಗಿರುವ ಸುಮಾರು 1700 ಜೀವ ಪ್ರಭೇದಗಳಿವೆ. ಇಲ್ಲಿ 10 ನದಿ, 100 ಝರಿಗಳು, ತೊರೆಗಳು ಹುಟ್ಟುತ್ತದೆ. ಪರಿಸರದ ಪ್ರಮುಖ ಜೈವಿಕ ಕ್ರಿಯೆಗಳಾದ ಸಮತೋಲನದ ವಾತಾವರಣದ ನಿಯಂತ್ರಣಗಳಿಗೆ ಜೀವ ವೈವಿಧ್ಯವೇ ಮೂಲಧಾರೆ. ಬನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ಬನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನ್ಯಜೀವಿಗಳಿಗೆ ಆಶ್ರಯಧಾಮ, ಗಿಡಮೂಲಿಕೆಗಳ ರಸತಾಣ, ರಸತಾಣ, ರಸತಾಣ. ಕಾಡು ಮಾನವ ಸಂಬಂಧ ಬೆಳೆದಿದೆ ಎಷ್ಟೋ ಯುಗದಿಂದ. ಕಾಡಿನ ಗರ್ಭದಿ ಬಂದವರು, ಕಾಡಿನ ಗರ್ಭದಿ ಬಂದವರು, ಕಾಡಿನ ಮಡಿಲಲ್ಲಿ ಬೆಳೆದವರು, ಕಾಡಿನ ಮಡಿಲಲ್ಲಿ ಬೆಳೆದವರು. ಬನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನಗಳೇ ಮುಕ್ತಿಯ ತಾಣಗಳು, ಬದುಕಿಗೆ ಶಕ್ತಿಯ ಕೇಂದ್ರಗಳು. ಕಾಡುಗಳಿಲ್ಲದೆ ನಾಡಿಲ್ಲ, ಕಾಡುಗಳಿಲ್ಲದೆ ನಾಡಿಲ್ಲ. ಕಾಡೇ ನಮ್ಮೊಡನಾಡಿಗಳು, ಕಾಡೇ ನಮ್ಮೊಡನಾಡಿಗಳು. ಬನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ಬನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ವನ್ಯಜೀವಿಗಳಿಗೆ ಆಶ್ರಯಧಾಮ, ಗಿಡಮೂಲಿಕೆಗಳ ರಸತಾಣ, ರಸತಾಣ, ರಸತಾಣ. ಆಧುನಿಕ ಮಾನವನ ಚಟುವಟಿಕೆಗಳಿಂದಾಗಿ ಜೀವ ವೈವಿಧ್ಯಗಳ ಜೀವಜಾಲದ ನಡುವಿನ ಕೊಂಡಿ ಮಾಯವಾಗಿದೆ. ಕೃಷಿ ಭೂಮಿಯಾಗಿ ಕಾಡನ್ನು ಪರಿವರ್ತಿಸುವುದು, ಮರ ಕಡಿಯುವುದು, ಹೆದ್ದಾರಿಗಳ ನಿರ್ಮಾಣ, ಕಾಡಿನ ಸಂಪನ್ಮೂಲಗಳ ಅತಿಯಾದ ಬಳಕೆಯಿಂದಾಗಿ ಹಿಂದೆಂದೂ ಕಂಡರಿಯದ ಪ್ರಮಾಣದಲ್ಲಿ ಆವಾಸ ನೆಲೆಗಳು ಮತ್ತು ಅವುಗಳಲ್ಲಿರುವ ಜೀವ ಪ್ರದೇಶದ ಪ್ರಭೇದಗಳು ನಶಿಸುತ್ತಿದೆ. ಅಭಿವೃದ್ಧಿಯ ಹೆಸರಿನಲ್ಲಿ ನಡೆಯುತ್ತಿರುವ ಜಾಗತಿಕ ವಿದ್ಯಮಾನವು ಪ್ರಕೃತಿಯನ್ನು ಸರಿಪಡಿಸಲಾಗದಷ್ಟು ಪ್ರಮಾಣದಲ್ಲಿ ಹಾನಿಯನ್ನು ಉಂಟು ಮಾಡುತ್ತಿದ್ದೇವೆ. ಸ್ವತಃ ಪ್ರಕೃತಿ ಮಾತೆಯು ಕೂಡ ಈ ಹಾನಿಯನ್ನು ಆಗಾಗ ತಡೆಯಲು ಪ್ರಯತ್ನಿಸಿದ್ದಾಳೆ. ಮನುಜ ನಿನಗೆ ಕೊಡುವೆ ಅನ್ನ ಆಶ್ರಯ, ಮನುಜ ನಿನಗೆ ಕೊಡುವೆ ಅನ್ನ ಆಶ್ರಯ. ನಾನು ಕೊಡುವ ಗಾಳಿಯಲ್ಲಿ ಉಸಿರನಾಡಿಯ, ನಾನು ಕೊಡುವ ಗಾಳಿಯಲ್ಲಿ ಉಸಿರನಾಡಿಯ. ಎದೆಯ ಅಗಿದು
ಮತ್ತೆ ಯಾಕೆ ನೀನು ಋಣವ ಮರೆತೆ ಮನುಜ ನಿನಗೆ ಕೊಡುವೆ ನಾನು ಅನ್ನ ಆಶ್ರಯ ಮನುಜ ನಿನಗೆ ಕೊಡುವೆ ಅನ್ನ ಆಶ್ರಯ ಮನುಜ ನಿನಗೆ ಕೊಡುವೆ ಅನ್ನ ಆಶ್ರಯ ನಾ ಬುದ್ಧಿವಂತ ನಾ ಜ್ಞಾನವಂತ ನಾ ವಿದ್ಯಾವಂತ ನಾ ಭೂಮಿಗೊಡೆಯ ನಾ ನೀರಿಗೊಡೆಯ ನಾ ಗಾಳಿಗೊಡೆಯ ನನ್ನಾಸ್ತಿ ನೀವೆಲ್ಲ ನನಗಾಗಿ ನೀವೆಲ್ಲ ತೋಡುವೆನು ಭೂಮಿಯನು ಒಡೆಯುವೆನು ಬಂಡೆಯನು ಕಟ್ಟುವೆನು ಕಾರ್ಖಾನೆ ಓಡಿಸುವೆ ವಾಹನವ ಸೂಸುವುದು ಮಲಿನ ಹೊಗೆ ಕಸವ ಚೆಲ್ಲುವೆ ಭೂಮಿಗೆ ನಾ ಬದುಕಬೇಕು ನಾ ಸುಖಿಸಬೇಕು ನಾ ಬದುಕಬೇಕು ನಾ ಸುಖಿಸಬೇಕು ಆಧುನಿಕ ಮಾನವನನ್ನು ತಡೆಯಲು ಸ್ವತಃ ಪ್ರಕೃತಿಯೇ ಅಸಹಾಯಕಳಾದಾಗ ಈ ಭೂಮಂಡಲದ ಸೃಷ್ಟಿಕರ್ತೆಯಾದ ಆದಿಶಕ್ತಿ ಮನುಷ್ಯನ ಮನಸ್ಸಿನ ವಿಕಾರ ರೂಪಗಳ ವಿರುದ್ಧ ಹೋರಾಡಲು ನಿಲ್ಲುತ್ತಾಳೆ. ಜನನೀ ಜಗತ್ಕಾರಣಿ ಓಂಕಾರ ರೂಪಿಣಿ ಭೈರವಿ ಓಂಕಾರ ರೂಪಿಣಿ ಭೈರವಿ ಕುಣಿಯುವಳಾರಿ ಭೈರವನಾರಿ ಕುಣಿಯುವಳಾರಿ ಭೈರವನಾರಿ ರಣರಂಗದಲ್ಲಿ ರೌದ್ರವ ತೋರಿ ಕುಣಿಯುವಳಾರಿ ಭೈರವನಾರಿ ಕಣ್ಣುಗಳಿಂದಂ ಕಿಡಿಗಳಕಾರಿ ದೆಸೆಗೆ ಜಡೆಯನು ಬೀರಿ ಕೆನ್ನಾಲಿಗೆ ಮೃಗವ ಸೂರಿ ಹುಚ್ಚಳವೋನುನ್ಮತ್ತತೆ ಮೀರಿ ಕುಣಿಯುವಳಾರಿ ಭೈರವ
ರಾಕ್ಷಸ ವೃಂದವ ಮುರಿ ಮುರಿದೊಟ್ಟಿ ಶಾಮೆಯು ನಗ್ನ ಭಯಂಕರಿಯಾಗಿ ತಾಂಡವಗೈವಳು ಶಂಕರೇ ಜ್ವಾಲಾಮುಖಿ, ಬರ, ನೆರೆ, ಸುನಾಮಿಗಳನ್ನು ಎದುರಿಸಿದ ಮನುಷ್ಯ ಆಗಾಗ ಎಚ್ಚೆತ್ತುಕೊಂಡು ಮತ್ತೆ ಪ್ರಕೃತಿಯನ್ನು ಉಳಿಸಲು, ಪರಿಸರವನ್ನು ಬೆಳೆಸಲು ಯೋಚಿಸುತ್ತಾನೆ. ಈ ಯೋಚನೆ ಸದಾ ಒಂದು ಯೋಜನೆಯಾಗಿರುವುದೇ ವಿಪರ್ಯಾಸ. ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ. ಗಿಡ ನೆಡಿ ಗಿಡ ನೆಡಿ ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ, ನೆಟ್ಟ ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ. ಭೂಮಿಯಲ್ಲಿ ಬೀಡು ಬಿಟ್ಟ ಪಾಳಿನಲ್ಲಿ ಬಸ್ಸು ರೈಲು ಸಾಗುವಂಥ ಹಾದಿ ಬೀದಿ ಪಕ್ಕದಲ್ಲಿ, ಖಾಲಿ ಖಾಲಿ ಭೂಮಿಯಲ್ಲಿ ಬೀಡು ಬಿಟ್ಟ ಪಾಳಿನಲ್ಲಿ ಬಸ್ಸು ರೈಲು ಸಾಗುವಂಥ ಹಾದಿ ಬೀದಿ ಪಕ್ಕದಲ್ಲಿ, ಹಾದಿ ಕೊಟ್ಟ ನೆತ್ತಿಯ ಮೇಲೆ ಬತ್ತಿ ಹೋದ ಮನದ ಒಳಗೆ ಸಂದಿಗೊಂದು ನೆಲೆಗಳಲ್ಲಿ ಮಂದಿ ಬಾಳೋ ಕೇರಿಯಲ್ಲಿ. ಗಿಡ ನೆಡಿ ಗಿಡ ನೆಡಿ ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ, ನೆಟ್ಟ ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ. ತೋರುವಂತ ಅತ್ತ ಇತ್ತ ಚಲಿಸದಂತೆ ಖಾಯಂ ಆಗಿ ನೆಲೆಸುವಂತ ಗಿಡ ನೆಡಿ ಗಿಡ ನೆಡಿ ಗಿಡ ನೆಡಿ, ಮನೆಯ ಮುಂದೊಂದು ಗಿಡ ನೆಡಿ, ಮನೆಯ ಹಿಂದೊಂದು ಗಿಡ ನೆಡಿ, ನೆಟ್ಟ ಗಿಡಕ್ಕೆ ನೀರು ಹಾಕಿ ಬಾಳು ಕೊಡಿ, ಬಾಳು ಕೊಡಿ, ಬಾಳು ಕೊಡಿ. ಪರಿಸರ ಬೆಳೆಸುವ ಯೋಜನೆಯಲ್ಲಿ ನೆಟ್ಟ ಗಿಡಗಳೆಲ್ಲ ಸಮೃದ್ಧವಾಗಿ ಬೆಳೆದು ಹಕ್ಕಿ ಪಕ್ಷಿಗಳಿಗೆ ಆಶ್ರಯವಾಗುತ್ತದೆ. ಒಂದೇ ಬೀಜದಲ್ಲಿ ಇಹುದು ಕೋಟಿ ಕೋಟಿ ವೃಕ್ಷ, ಒಂದೇ ಬೀಜ ತಾನೆ ಎಂದು ಮಾಡದಿರಿ ಅಲಕ್ಷ. ಒಂದೇ ಬೀಜದಲ್ಲಿ ಇಹುದು ಕೋಟಿ ಕೋಟಿ ವೃಕ್ಷ, ಒಂದೇ ಬೀಜ ತಾನೆ ಎಂದು ಮಾಡದಿರಿ ಅಲಕ್ಷ. ಬಿತ್ತ ಬೀಜದಿಂದ ಮೊಳೆತು ಬಂದರಲ್ಲಿ ಸಸ್ಯ, ಬಿತ್ತ ಬೀಜದಿಂದ ಮೊಳೆತು ಬಂದರಲ್ಲಿ ಸಸ್ಯ. ಮಗುವ ಕಂಡ ತಾಯಿಯಂತೆ ಮಮತೆ ಮಿಡಿವ ದೃಶ್ಯ, ಮಗುವ ಕಂಡ ತಾಯಿಯಂತೆ ಮಮತೆ
ಮಿಡಿವ ದೃಶ್ಯ ಒಂದೇ ಬೀಜದಲ್ಲಿ ಇಹುದು ಕೋಟಿ ಕೋಟಿ ವೃಕ್ಷ ಒಂದೇ ಬೀಜ ತಾನೆ ಎಂದು ಮಾಡದಿರಿ ಅಲಕ್ಷ್ಯ ಒಂದೇ ಬೀಜದಲ್ಲಿ ಇಹುದು ಕೋಟಿ ಕೋಟಿ ವೃಕ್ಷ ಒಂದೇ ಬೀಜ ತಾನೆ ಎಂದು ಮಾಡದಿರಿ ಅಲಕ್ಷ್ಯ ಸಸ್ಯ ಹುಟ್ಟಿ ಸಸ್ಯ ಬೆಳೆದು ಸಸ್ಯದಿಂದ ಸಸ್ಯ ಸಸ್ಯ ಹುಟ್ಟಿ ಸಸ್ಯ ಬೆಳೆದು ಸಸ್ಯದಿಂದ ಸಸ್ಯ ನೋಡ ನೋಡುತ್ತಿದ್ದ ಹಾಗೆ ವೃಕ್ಷ ಲಕ್ಷ ಲಕ್ಷ ನೋಡ ನೋಡುತ್ತಿದ್ದ ಹಾಗೆ ವೃಕ್ಷ ಲಕ್ಷ ಲಕ್ಷ ಒಂದೇ ಬೀಜದಲ್ಲಿ ಇಹುದು ಕೋಟಿ ಕೋಟಿ ವೃಕ್ಷ ಒಂದೇ ಬೀಜ ತಾನೆ ಎಂದು ಮಾಡದಿರಿ ಅಲಕ್ಷ್ಯ ಒಂದೇ ಬೀಜದಲ್ಲಿ ಇಹುದು ಕೋಟಿ ಕೋಟಿ ವೃಕ್ಷ ಒಂದೇ ಬೀಜ ತಾನೆ ಎಂದು ಮಾಡದಿರಿ ಅಲಕ್ಷ್ಯ ಒಂದೇ ಬೀಜ ತಾನೆ ಎಂದು ಮಾಡದಿರಿ ಅಲಕ್ಷ್ಯ ವೈವಿಧ್ಯಮಯ ಜೀವರಾಶಿಗಳ ಜೊತೆಗೆ ಹಕ್ಕಿ ಪಕ್ಷಿಗಳು ಕೂಡ ಸಂತೋಷವಾಗಿ ಸಮೃದ್ಧವಾಗಿ ಬೆಳೆದು ನಿಂತ ಮರಗಿಡಗಳನ್ನು ನಂಬಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳಲಾರಂಭಿಸುತ್ತವೆ. ಬನ್ನಿ ಗೆಳೆಯರೇ ಕೈ ಕೈ ಹಿಡಿಯುವ ಬೆಟ್ಟ ಗುಡ್ಡ ಸುತ್ತಿ ಬಳಸಿ ದೂರ ದೂರ ಸಾಗುವ ಬನ್ನಿ ಬನ್ನಿ ಗೆಳೆಯರೇ ಕೈ ಕೈ ಹಿಡಿಯುವ ಬೆಟ್ಟ ಗುಡ್ಡ ಸುತ್ತಿ ಬಳಸಿ ದೂರ ದೂರ ಸಾಗುವ ಬಲು ದೂರ ದೂರ ಸಾಗುವ ದೂರ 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 ಸೇರಿ ಹಸಿರು ಮನವ ಸೇರುವ ಬನವ ಸುತ್ತಿ ಕೈಯ ಹಿಡಿದು ಭಾವಗೀತೆ ಹಾಡುವ ದೂರ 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 ಸೇರಿ ಹಸಿರು ಮನವ ಸೇರುವ ಬನವ ಸುತ್ತಿ ಕೈಯ ಹಿಡಿದು ಭಾವಗೀತೆ ಹಾಡುವ ಗಾಳಿಯಂತೆ ತೇಲುವ ದೂರ ಗಗನ ಸೇರುವ ಹಕ್ಕಿಯಂತೆ ಪುಕ್ಕ ವಿರಿಸಿ ಟೂವಿ ಟೂವಿ ಹಾಡುವ ಹಕ್ಕಿಯಂತೆ ಪುಕ್ಕ ವಿರಿಸಿ ಟೂವಿ ಟೂವಿ ಹಾಡುವ ಬನ್ನಿ ಬನ್ನಿ ಗೆಳೆಯರೇ ಕೈ ಕೈ ಹಿಡಿಯುವ ಬೆಟ್ಟ ಗುಡ್ಡ ಸುತ್ತಿ ಬಳಸಿ ದೂರ ದೂರ ಸಾಗುವ ಬಲು ದೂರ ದೂರ ಸಾಗುವ ಸ್ವಚ್ಛವಾಗಿ ಕೇಕೆ ಹಾಕಿ ನಗುತ್ತ ನಲಿದು ಓಡುವ ನವಿಲಿನಂತೆ ಕುಣಿಯುವ ಜಿಂಕೆಯಂತೆ ಜಿಗಿಯುವ ಸ್ವಚ್ಛವಾಗಿ ಕೇಕೆ ಹಾಕಿ ನಗುತ್ತ ನಲಿದು ಓಡುವ ನವಿಲಿನಂತೆ ಕುಣಿಯುವ ಜಿಂಕೆಯಂತೆ ಜಿಗಿಯುವ ರಮ್ಯ ಪ್ರಕೃತಿ ನಮ್ಮ ತಾಯಿ ನಮ್ಮ ಜನ್ಮದಾಯಿನಿ ಹರುಷ ಕೊಡುವ ಚೇತನವೇ ಅರಸು ಎಂದು ಬೇಡುವ ಹರುಷ ಕೊಡುವ ಚೇತನವೇ ಅರಸು ಎಂದು ಬೇಡುವ ಬನ್ನಿ ಬನ್ನಿ ಗೆಳೆಯರೇ ಕೈ ಕೈ ಹಿಡಿಯುವ ಬೆಟ್ಟ ಗುಡ್ಡ ಸುತ್ತಿ ಬಳಸಿ ದೂರ ದೂರ ಸಾಗುವ ಬನ್ನಿ ಬನ್ನಿ ಗೆಳೆಯರೇ ಕೈ ಕೈ ಹಿಡಿಯುವ ಬೆಟ್ಟ ಗುಡ್ಡ ಸುತ್ತಿ ಬಳಸಿ ದೂರ ದೂರ ಸಾಗುವ ಬಲು ದೂರ ದೂರ ಸಾಗುವ ಬಲು ದೂರ ದೂರ ಸಾಗುವ ಬಲು ದೂರ ದೂರ
ಬದುಕು ಕಟ್ಟಿಕೊಂಡ ಪಕ್ಷಿಗಳು ಮುಂದಿನ ಭವಿಷ್ಯದ ಗೂಡು ಕಟ್ಟುವಷ್ಟರಲ್ಲಿ ಮತ್ತೆ ಆಧುನಿಕ ಯೋಜನೆಗಳ ಆರ್ಭಟದಲ್ಲಿ ಸಿಕ್ಕಿ ತಮ್ಮ ಬದುಕು ಭವಿಷ್ಯದ ನೆಲೆ ಎಲ್ಲವನ್ನೂ ಕಳೆದುಕೊಳ್ಳುತ್ತವೆ. ಇಂದಿನ ಕಾರ್ಯಕ್ರಮ ಮುಗಿಯುವ ಮುನ್ನ ಈ ಕಾರ್ಯಕ್ರಮದ ಸವಿ ನೆನಪುಗಳ ಜೊತೆಗೆ ಸ್ಫೂರ್ತಿದಾಯಕ ಅಂಶಗಳನ್ನು ತಿಳಿದು ನಮ್ಮ ಮುಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳುವಿರಿ ಎಂಬ ಆಶಾಭಾವನೆಯೊಂದಿಗೆ ಮತ್ತೊಮ್ಮೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ವಂದಿಸುತ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಧನ್ಯವಾದಗಳು.